ಕರ್ಮೆಗೆ ಲೆಪ್ಪರಂದೆ ಈರೆಗಾಂಡು ಸಾರ ಬುದರಿಗೆ ಎಡ್ಡ ನಟ್ಟುಗ ಗಿರೀಶ್ ತಂತ್ರಿಯವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇವೆ. ಸುಮನಸ ಸಂಸ್ಥೆಯ ರಂಗಹಬ್ಬ ದ್ವಿತೀಯದ ನಮ್ಮ ಅಭಿಮಾನಿಗಳು, ನಾಟಕಾಭಿಮಾನಿಗಳು ಅವರಿಗೆ ಮೊತ್ತ ಮೊದಲಾಗಿ ಆತ್ಮೀಯವಾದ ಬಂದರು. ಬೊಗ್ಗು ಬೊಂಬಾಯಿ ಪೋಯೆ, ಜಲಜ ಮಗಲಿಗೆ ಜಪಾನ್ದ ಗಂಡನಿ ಇಂತಹ 10 ಹಲವಾರು ನಾಟಕಗಳನ್ನು ರಚಿಸಿ ತುಳು ಮತ್ತು ಕನ್ನಡ ಚಲನಚಿತ್ರಗಳಲ್ಲೂ ನಮ್ಮ ಅಭಿಮಾನದ ಸನ್ಮಾನ. ಜಗತ್ತಿಗೂ ರಂಗ ಜಗತ್ತಿಗೂ ಎರಡಕ್ಕೂ ಬಹಳ ವ್ಯತ್ಯಾಸ ಇದೆ. ಅಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯಾವುದೋ ಅವರಿಗೆ ಬೇಕಾದಾಗೆ ಮಾಡಲಿಕ್ಕೆ ಕಟ್ ಮಾಡುವಂಥದ್ದು ಪುನಃ. ಈ ವೇದಿಕೆ ಆಗಲ್ಲ. ಒಂದು ಸಲ ನೀವು ವೇದಿಕೆಗೆ ಬಂದ ಮೇಲೆ ಇಲ್ಲಿ ಕಟ್ ಮಾಡುವಂಥ ಪ್ರಶ್ನೆ ಇಲ್ಲ. ನಿರಂತರವಾಗಿ ಸಾಗ್ತಾ ಇರಬೇಕಾಗ್ತದೆ. ತಪ್ಪುಗಳನ್ನು ಮಾಡಿದಾಗ ಟೀಕೆಯನ್ನು ಕೇಳಬೇಕಾಗ್ತದೆ. ಆದರೆ ಹೆಚ್ಚಾಗಿ ರಂಗ ಕಲಾವಿದರ ಪರಿಸ್ಥಿತಿ ಇನ್ನೊಂದು ಕಡೆಯಲ್ಲಿ ಯಕ್ಷಗಾನ ಕಲಾವಿದರದು ಅದೇ ಅಂತ ನಾನು ಭಾವಿಸ್ತೇನೆ. ಯಕ್ಷಗಾನ, ರಂಗ ಕಲಾವಿದರು ಇವರೆಲ್ಲದು ಹಗಲಡಿ ರಾತ್ರಿ ಇಡೀ ಮಹಾರಾಜರಾಗಿ ವೇಷವನ್ನು ಧರಿಸಿ ಆ ಟಿವಿ ಆ ಗಾಂಭೀರ್ಯವನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ನಂತರದ ಪರಿಸ್ಥಿತಿ ಬಹಳ ಅವರ ಏನು ನೋವನ್ನು ತೋಡ್ಕೊಂಡು ನಿಜ. ಆದರೆ ಯಾರು ಇದರ ಬಗ್ಗೆ ಮುಂದೆ ಬಂದು ಸಹಕಾರವನ್ನು ಕೊಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ನೋಡುವಾಗ ಸಮಾಜದಲ್ಲಿ ಇನ್ನೂ ಇದ್ದಾರೆ ಜನ, ರಂಗ ಭೂಮಿಯಲ್ಲಿ ನಟಿಸುವ ಕಲಾವಿದರ ಬಗ್ಗೆ ಗೌರವವನ್ನು ಇಟ್ಕೊಂಡವರಿದ್ದಾರೆ. ಆದ್ದರಿಂದ ನಿಮ್ಮ ಈ ಸಂಸ್ಥೆ ಇನ್ನು ಮುಂದೆ ಸಾಗ್ತಾ ಇದೆ ಅನ್ನೋದನ್ನು ನೆನಪಿಟ್ಕೊಳ್ಬೇಕಾಗ್ತದೆ. ಸಮಾಜದ ಏರುಪೇರುಗಳನ್ನು ನೀವು ಹೇಳಿದ್ರಿ. ಒಂದು ಮಾತನ್ನು ಹೇಳಿದೆ, ನಾನು ಹೇಳಿದೆ ನೀವು ರಾಜಕೀಯದಲ್ಲಿ ಇದ್ದೀರಾ ಅಂತ ಭಾವಿಸಿದೆ. ಇಲ್ಲ, ಈ ನಿಮ್ಮೊಳಗಿನ ರಾಜಕೀಯ ಅಂತ ಇನ್ನೊಂದು ಮನಸ್ಸಿನಲ್ಲಿ ಬಂತು. ರಾಜಕೀಯ ಇಲ್ಲದ ಸ್ಥಳವೇ ಇಲ್ಲ. ಎಲ್ಲಿ ಹೋದ್ರೂ ಸಹ ರಾಜಕೀಯ ಇದ್ದೇ ಇದೆ. ಆದರೆ ಅದನ್ನು ವಿವಿಧ ರೀತಿಯಲ್ಲಿ ಕಾಣಬಹುದು. ಅದರ ಮುಖಗಳು ಬೇರೆ ಬೇರೆ. ಶಿವರಾಮ್ ಕಾರಂತರು ಯಾವ ರೀತಿಯಲ್ಲಿ ಹುಚ್ಚು ಮನಸ್ಸಿನ 10 ಮುಖಗಳು ಅಂತ ಹೇಳ್ತಾರೆ, ಇದರ ಮುಖಗಳೇ ಬೇರೆ ಬೇರೆ. ಅದನ್ನು ಯು ನೀಡ್ ಟು ಓವರ್ಕಮ್ ಅಂತ ಹೇಳ್ತೀವಿ. ಅದನ್ನು ಬದಿಗೆ ತಳ್ಳಿ ಮುಂದೆ ಹೋಗುವಂಥ ಪ್ರಯತ್ನವನ್ನು ನೀವೇನು ಮಾಡ್ತಾ ಇದ್ದೀರಿ. ಅದರಿಂದ ಇಲ್ಲಿ ನೀವು ಅನೇಕ ಮಂದಿ ಕಲಾವಿದರಿಗೆ ಈ ವೇದಿಕೆ ಮುಖೇನ ಸಹಾಯವನ್ನು ಮಾಡ್ತಾ ಇದ್ದೀರಿ ಅನ್ನುವಂಥದ್ದನ್ನು ಹೇಳ್ತಾ ನಿಮ್ಮ ಕೋಟಿ ಚೆನ್ನೈರ್ನು ಲೆತ್ತಲು ಕೈದೆರ್ತು ತಮ್ಮಲೆ ಸಾಯದ ಗೊತ್ತಿನ ಆ ಬಾಲೆಲು ನಿನಗೆ ಚಕ್ಕ ಚವಣೆ ರಾತ್ರಿ ನಿಖಿಲನ್ನು ತೂದು ನನ್ನ ಕಣ್ಣು ಮನಸ್ಸು ಮಿಂಚಿದೆ ಬರ್ತ ಇರೆಂತು ಅನಗ ಅಪ್ಪೆ ಆಮೇಲೆ ಇರುವೆ ತೂಲಕ ಸಂತೋಷ ಆಗ್ಬಿಡು ಈರು ಮಾಣಿ ಕಡ ಕೊಡ್ತು ನಟ್ಟಿಲ್ಲ ಬರ್ಕಡೆಂಗಲ್ಲ ಬಿಡ ತಾಯಿಗಂದಕ್ಕೇನನು ನಿನ್ನ ಪಾತ್ರ ಮೀರಂದ ನಡತನು ಎಂಬೆ ಕುಪ್ಪಲು ಕಣ್ಣು ಕೆಂಚಿ ಮೀಸದ ಕೆಂಗುಡೆ ಎಂಕು ಮಲ್ಲ ಮಂಜದ ಬುದ್ಧಿ ಅಂತೆ ಮೆಲ್ಲ